ಸೌಬಲರಾಜ ಶಕುನಿ ಸೌಬಲರಾಜ ಶಕುನಿ, ನಿನ್ನ ಪ್ರತಿಧ್ವನಿಯನ್ನು ಮರೆತೆಯ? ನಿನ್ನ ಅನ್ನದಾತರು ಅರಸು ಮಕ್ಕಳು ಹಾದ ನಮ್ಮನ್ನು ಅನ್ನಕ್ಕಾಗಿ ಹೆಂಗೆ ಚಾಚುವಂತೆ ಮಾಡಿದ ಆ ದುಷ್ಟ ದುರ್ಯೋಧನನ ಮನೆಯಲ್ಲಿ ಮೃಷ್ಟನ್ನವನ್ನು ಹುಂಡು ಸುಖದ ಸುಪ್ಪತ್ತಿನ ಮೇಲೆ ಮಲಗುತ್ತಿರುವೆಯಾ ಶಕುನಿ? ಏನಾಯ್ತು ನಿನ್ನ ದ್ವೇಷ? ಸಾಧು ಏನಾಯ್ತು ನಿನ್ನ ಕೋನ? ಸಾಧು ಏನಾಯ್ತು ನಿನ್ನ ಸೇಡು? ಸಾಧು ಏನಿ ಸೌಬಲರಾಜ ಶಕುನಿಯ ಆಶ್ವಾಸನೆಯನ್ನೇ ಅಲ್ಲಗಳೆಯುತ್ತಿರುವ ಆದಮ ಮರಳುಗಳೇ ಸದು. ಏನಿ ಕುಕ್ಷಿ ಬಗೆವ ಕುವಕ ಕಂಟಕದ ಕರ್ಕಸ ಕೇಕೆ ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಚಂಡಮಾರುತ ತಾಂಡವ. ಅಖಂಡ ಭರತ ಖಂಡಕ್ಕೆ ಕುವಕ ಕುಕ್ಷಿ ಕತೆ ಪ್ರವೀಣ ಮದಮತ್ತರ ನಿಪುಣ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳೆಲ್ಲರ ಸರಸ ಸಲ್ಲಾಪ. ನನ್ನ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ಜಾತ ದುರ್ನಿತ ಏ ದುರ್ಳ ದುರ್ಯೋಧನನ ಕೇಳು. ಅಂದು ನಿರಾಪರಾಧಿಗಳಾದ ನನ್ನ ಗಾಂಧಾರ ವಂಶೋದ್ಧಾರಕರುಗಳಾದ ನನ್ನ ಜನ್ಮದಾತನನ್ನು, ನನ್ನನ್ನು, ನನ್ನ 99 ಮಂದಿ ಸಹೋದರರನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಇರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ನೆನೆಸಿಕೊಂಡರೆ ಅಪ್ಪ ಈಗಲೂ ನನ್ನ ಗುಂಡಿಗೆಯು ಗಡಗಡನೆ ನಡುಗುತ್ತಿರುವುದು ಸುಯೋಧನ. ನನ್ನ ಈ ಕೈ ಕಾಲುಗಳು ಕಂಪಿಸುತ್ತಿರುವುದು, ನನ್ನ ರಕ್ತವು ದಗದಗನೆ ಕುದಿಯುತ್ತಿರುವುದು, ದಗದಗನೆ ಲಯಿಸುತ್ತಿದ್ದ ಮದ ರೋಚಕರಾಳೆ ಲಯಿಸುತ್ತಿದ್ದ ಮದ ರೋಗದರಾಳೆ ಅರಳಿದ ದೇವವು ಎಲ್ಲೆಲ್ಲೋ ಉಳಿಯುವುದಂತೂ ಕೊರುವ ಪದರು ಅರಳಿದ ದಾವವು ಎಲ್ಲೆಲ್ಲೋ ಉಳಿಯುವುದಂತೂ ಕೊರುವಂತದರು ದಗದಗ ನೆಚ್ಚಿದ ದೇಶಕ್ಕಾಲೆ ದಯತೋತ್ತಿದ ಮದ ರೋಚಕರಾಳೆ ಸೋಲಿಸಿ ನಮ್ಮನ್ನು ಕುರುಪದಿ ತಂದನು ಹಸ್ತಿನ ಒಂದು ಯಾತ್ರೆ ಯೋಧನ. ಸೋಲಿಸಿ ನಮ್ಮನ್ನು ಕುರುಪದಿ ತಂದನು ಹಸ್ತಿನ ಒಂದು ಯಾತ್ರೆ ಅಣ್ಣ ತಮ್ಮಂದರು ನೋಡುವರು ನಾವು, ಅಣ್ಣ ತಮ್ಮಂದರು ನೋಡುವರು ನಾವು. ನಮ್ಮ ಒದಗಿದ್ದರೆ ಮನೆ ಹೇಳುತ್ತಾವು, ನಮ್ಮ ಒದಗಿದ್ದರೆ ಮನೆ ಹೇಳುತ್ತಾವು. ದಗದಗ ನೆತ್ತಿನ ದೇಶ ದಯತೋತ್ತಿನ ಮನ ರೋಚಕರಾಳೆ ದಗದಗ ನೆತ್ತಿನ ದೇಶ ಜಯಿತೋತ್ತಿನ ಮನ ರೋಚಕರಾಳೆ. ಪೂರ್ವರಲ್ಲಪ್ಪನೆ ಉಳಿದೇನೀಗ ತೀರಿಸಲು ಅನುದರ ಸಾಲವ ಬೇಗ. ಪೂರ್ವರಲ್ಲಪ್ಪನೆ ಉಳಿದೇನೀಗ ತೀರಿಸಲು ಅನುದರ ಸಾಲವ ಬೇಗ. ಎಮ್ಮರವಾಗಿದೆ ಎಣ್ಣೆಯ ಸೇಡು, ಎಮ್ಮರವಾಗಿದೆ ಎಣ್ಣೆಯ ಸೇಡು ಸೇಡು ಸೇಡು. ಎಮ್ಮರವಾಗಿದೆ ಎಣ್ಣೆಯ ಸೇಡು ಮಜಾಣ ಎನ್ನುವುದು ಗೌರವ ನಾಡು. ದಗದಗ ನೆಚ್ಚಿದ ದೇಶ ಜ್ವಾಲೆ ದಯತೋತ್ತಿದ ಮನ ರೋಚಕರಾಳೆ. ದಗದಗ
ದುರ್ಯೋಧನ, ನೀನು ನೀಡುತ್ತಿದ್ದ ದಿನಕ್ಕೊಂದು ಇಡೀ ಅನ್ನ, ಒಂದೇ ಒಳ್ಳೆ ನೀರನ್ನು ಕೊಡುತ್ತಿದ್ದೆ. ಆದರೆ ನಮ್ಮೆಲ್ಲರ ಸಹೋದರರು ನನ್ನೊಬ್ಬನಿಗೆ ಉಣ್ಣಬಡಿಸಿ ಅವರೆಲ್ಲರೂ ಒಬ್ಬೊಬ್ಬರಾಗಿ ಹತರಾದರು. ದುರ್ಯೋಧನ, ಒಬ್ಬೊಬ್ಬರಾಗಿ ಹತರಾದರು. ಆ ದಾರುಣ್ಯ ದೃಶ್ಯವು ಈ ನನ್ನ ಸ್ತುತಿ ಪಡಲದಿಂದ ಹಚ್ಚೇಳಿದೆ ಉಳಿದು ನಿರಂತರ ಬಡಲಾಗಿ ಜ್ವಾಲೆಯಿಂದ ಬೆಂದು ನೊಂದು ಕಲುಷಿತವಾಗಿರುವ ಈ ನಿನ್ನ ಸೋದರ ಮಾವನ ದೇಹವನ್ನು ಅಣು ಅಣುವಾಗಿ ತುಂಡರಿಸಿ ನೋಡಿದರು ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಪ್ರತಿಕಾರಕ್ಕೆ ಪ್ರತಿಕಾರ. ಇಷ್ಟು ಹೊರತಾಗಿ ಮತ್ತೆ ಅವ ಆಸೆ ಆಕಾಂಕ್ಷೆಗಳಿಲ್ಲವೋ ದುಷ್ಟ, ಮತ್ತೆ ಅವ ಆಸೆ ಆಕಾಂಕ್ಷೆಗಳಿಲ್ಲ. ದುರ್ಯೋಧನ, ನೀನಿಷ್ಟೆಲ್ಲ ಮೆರೆಯುವುದಕ್ಕೆ ಕಾರಣ ಈ ದಾಳಗಳು. ಇವುಗಳನ್ನು ಬರೀ ದಾಳಗಳೆಂದರತೆ ಮರುಳೇ. ದುರ್ಯೋಧನ, ಪಾಂಡವರ ಸರ್ವ ಸಂಪತ್ತೊಂದು ಸೂರೆ ಮಾಡಿದ್ದು ಈ ದಾಳಗಳಿಂದ. ದ್ರೌಪದಿಯ ವಸ್ತ್ರಾಭರಣಕ್ಕೂ ಪ್ರೇರೇಪಿಸಿದ್ದು ಈ ದಾಳಗಳೇ. ಧರ್ಮರಾಯ ಭೀಮಾರ್ಜುನರಾದಿಯಾಗಿ ನಕುಲ ಸಹದೇವರು ನೆರೆದ ಸಭೆಯಲ್ಲಿ ತಲೆ ತಗ್ಗಿಸಿ ಕುಳಿತುಕೊಳ್ಳುವಂತೆ ಮಾಡಿದ್ದು ಈ ದಾಳಗಳೇ. ದುರ್ಯೋಧನ, ಈ ದಾಳಗಳೇ. ದುರ್ಯೋಧನ, ಹಿಡಿಂಬ, ಬಕಾಸುರ, ಕೀಚಕನನ್ನು ಒದಗೈಯಲು ಕಾರಣ ಈ ದಾಳಗಳು. ಆಳೆ ನಡೆಯಲಿರುವ ಘೋರ ಕಾಳಗ ಯುದ್ಧದಲ್ಲಿ ದುಶ್ಯಾಸನನ ಗುಂಡಿಗೆ ಬಿಸಿ ರಕ್ತದಿಂದ ಸೇರೇಂದ್ರಿ ಬಿರಿಬಿಡಿ ಕಟ್ಟಿಸುವುದು ಈ ದಾಳಗಳಿಂದಲೇ. ಕಡೆಗೆ ಗದಾದಂಡದಿಂದ ನಿನ್ನ ತೊಳೆಯನ್ನು ಮುರಿದು ಧರೆಯ ಮೇಲೆ ಬಿದ್ದು ವಿಲವಿಲನೆ ಒದ್ದಾಡಿ ಪ್ರಾಣ ನೆಗುವುದು ಈ ದಾಳಗಳಿಂದಲೇ. ಕಡೆಗೆ ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ ಎಂಬಂತೆ ಪಾಂಡವರಿಗೆ ಜಯವು ಲಭಿಸಿ ಹಸ್ತಿನಾವತಿಯ ವರದ ಕಂಡದೆ ಸಿಂಹಾಸನ ಏರಿ ಅಂತ್ಯ ಕಾಣುವುದು ಈ ದಾಳಗಳಿಂದಲೇ. ಇವುಗಳನ್ನು ದಾಳಗಳಿಂದ ರೀತಿಯ ಮರುಳೇ. ದಾಳಗಳೆಲ್ಲವ ಮರುಳೇ, ಇವುಗಳು ದಾಳಗಳೆಲ್ಲವೋ. ದಾಳಗಳೆಲ್ಲವ ಮರುಳೇ, ಇವುಗಳು ದಾಳಗಳೆಲ್ಲವೋ. ಜನ್ಮದಾತನ ಒಳಗೊಂಡ ಎನ್ನನುದರ ದೇಹದ ಮೂಲಗಳು. ಜನ್ಮದಾತನ ಒಳಗೊಂಡ ಎನ್ನನುದರ ದೇಹದ ಮೂಳೆಗಳು, ಅನುದರ ದೇಹದ ಮೂಳೆಗಳು, ಮೂಳೆಗಳು ಮೂಳೆಗಳು ಗಳೆಲ್ಲವ ಮರುಳೇ, ಇವುಗಳು ದಾಳಗಳೆಲ್ಲವೋ. ನನ್ನ ತಂದೆ ತಮ್ಮಂದಿರ ಗೋಳು, ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕುರು ವಂಶಗಳು. ಕಾಳ ಸರ್ಪವನು ಕೊಳದೆ ದುರುಳ ಕೌರವನ ಕೇಳು. ಯೋಧನ ಕಾಳ ಸರ್ಪವನು ಕೊಳಿದ ದುರುಳ ಕೌರವನ ಕೇಳು. ಕಾಳ ನಡೆಯಿರುವ ಘೋರ ಕಾಳ ಕೌರವ ಹೆಣಗಳ ಸಾಲು ಸಾಲು. ಕಾಳ ನಡೆಯಿರುವ ಘೋರ ಕಾಳ ಕೌರವ ಹೆಣಗಳ ಸಾಲು ಸಾಲು. ಸರ್ಪ ಕಿರೀಟವ ಧರಿಸಿ ಸರ್ಪದಿ ಮೆರೆಯುವ ದುರುಳದಕ್ಕೆ. ಸರ್ಪ ಕಿರೀಟವ ಧರಿಸಿ ಸರ್ಪದಿ ಮೆರೆಯುವ ದುರುಳದಕ್ಕೆ. ಕದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ. ಕದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ರಣರಂಗದಲ್ಲಿನ ತೊಡೆಯನ್ನು ಮುರಿಸಿ. ತೀರ್ಪುಗಾರ ಶ್ರೀಕೃಷ್ಣನ ಎದುರು ರಣರಂಗದಲ್ಲಿನ ತೊಡೆಯನ್ನು ಮುರಿಸಿ ರಣರಂಗದಲ್ಲಿ ನಿನ್ನ
ತೊಳೆಯನು ಮುರಿಸಿ ದಾಳಗಳೆಲ್ಲವ ಮೊದಲೇ ಇವುಗಳು ದಾಳಗಳೆಲ್ಲವೋ ದಾಳಗಳೆಲ್ಲವ ಮರುಳೆ ಇವುಗಳು ದಾಳಗಳೆಲ್ಲವೋ ಜನ್ಮದಾತನ ಒಳಗೊಂಡ ಎನ್ನನುದರ ದೇಹದ ಮೂಳೆಗಳು ಜನ್ಮದಾತನ ಒಳಗೊಂಡ ಎನ್ನನುದರ ದೇಹದ ಮೂಳೆಗಳು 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 ದಾಳಗಳೆಲ್ಲವೋ ಮರುಳೆ ಇವುಗಳು ದಾಳಗಳೆಲ್ಲವೋ ದಾಳಗಳೆಲ್ಲವೋ ದುರ್ಯೋಧನ ದುಷ್ಟ ದುರ್ವಿಧಿ ಅಟ್ಟಹಾಸದಿಂದ ಮೆರೆಯುತ್ತಿರುವ ಏ ದುರ್ಯೋಧನ ಕೇಳು, ನಾನು ಸಹ ನಿನ್ನಂತೆ 99 ಮಂದಿ ಸಹೋದರಗೊಂಡು ಏಕಚಕ್ರಾಧಿಪತಿಯನ್ನು ಸ್ಥಾಪಿಸಿ ಸಮಂತ ಸಾಮಂತರಾದರೊಳಗಳಿಂದ ಓಲೈಸಿಕೊಂಡು ರಾಜಭಾರವನ್ನು ಮಾಡಬಹುದಾಗಿತ್ತು. ಆದರೆ ನನ್ನೆಲ್ಲ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾದವು ದುರ್ಯೋಧನ, ಗಾಳಿಗೋಪುರವಾದವು. ಆದರೂ ಚಿಂತೆ ಇಲ್ಲ, ಗತಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾಗಿರುವುದು. ನಾನು ಸಹ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ತುಂಡರಿಸಬೇಕು. ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ಆ ವೃತ್ತಿಯನ್ನು ಅನುಸರಿಸಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನು ಎಬ್ಬಿಸಿ ನಿನ್ನ ಸರ್ವ ಸಾಮ್ರಾಜ್ಯವನ್ನು ಸರ್ವನಾಶ ಮಾಡದಿದ್ದರೆ ಈ ಸರ್ಪಕಾರ ಶಕುನಿಗೆ ಎಲ್ಲಿಯ ಶಾಂತಿ, ಇನ್ನೆಲ್ಲಿಯ ವಿಶ್ರಾಂತಿ, ಇನ್ನೆಲ್ಲಿಯ ನೆಮ್ಮದಿ? ದುರ್ಯೋಧನ, ನಿನ್ನ ವಂಶವನ್ನು ನರಕದಲ್ಲಿ ನಿರಾಂಜನಗೊಳಿಸಿ ನಿರ್ಮೂಲನೆಗೊಯ್ದು ನರಕದಲ್ಲಿ ಈ ಶಕುನಿಯ ಹಿಂಸೆಗೆ ನಿನಗಾಗೋ ಹಿಂಸೆಯು ಅತಿ ಭಯಾನಕ ಎನಿಸುವುದು. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ನರಳಿಸುತ್ತ ನಿನಗಾಗಿ ಒಬ್ಬರು ನಿಟ್ಟುಸಿರು ಬಿಡುವರಲ್ಲಿದ್ದಂತೆ ಮಾಡಿ ನಿನ್ನನ್ನು ನರಕದ ಮಾರ್ಗವನ್ನೇ ಇಳಿಸುವನು. ನಿನಗೆ ನರಕದ ಮಾರ್ಗವನ್ನೇ ಇಳಿಸುವನು. ಗೌರವೇಶ್ವರ, ನಿನ್ನ ಈ ಆಗಮನ ದುರ್ಯೋಧನ, ನಿನಗೇಕಯ್ಯ ಈ ಕೆಂಡದಂತ ಕೋಪ? ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಈ ನಿನ್ನ ಆಗಮನ ದುರ್ಯೋಧನ ಹೇಳ. ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ? ಚಿಂತೆ ಏಕೆ ಕೌರವೇಶ್ವರ? ಜಯದ್ರಥ ಕೃತವರ್ಮಾರ್ಯರು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದಿರನಲ್ಲವೇ? ಹೌದು ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಮತ್ತೆ ಈ ದುರ್ಯೋಧನ ಅಸಹಾಯ ಶೂರನು ತನ್ನೆರಡು ತೋಳು ಬಲಗಳಿಂದ ಇಡೀ ಪಾಂಡವರ ವಂಶವನ್ನೇ ಧ್ವಂಸ ಮಾಡಬಲ್ಲೆ. ಆದರೆ ಈ ಜ್ಞಾತಿ ಹಿಂಸೆ ಸಯುತಕರ ಇದು ಉಚಿತವಾದ ಕಾರ್ಯವೇ ಮಾವ? ಕೃಷ್ಣನು ರಾಜನ ದಾರಿಗೆ ಹೋಗಿದ್ದಾಗ ಯುದ್ಧವು ಅಸಾಧ್ಯವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಾನು ನಿನ್ನ ಮೇಲಿನ ಅಭಿಮಾನದಿಂದ ಆ ಕೃಷ್ಣನ ಮಾತನ್ನು ನಿರಾಕರಿಸಿದನು ಮಾವ, ನಿರಾಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ, ಆತನ ಮಾತೊಪ್ಪರೆ ಹೆಗರಲ್ಲ ಬಿಡೋ ಕುರು ರಾಜ. ದುರಾತ್ಮದಲ್ಲಿ ದುರಾತ್ಮಕರ ಪದ ದುರಾತ್ಮದಲ್ಲಿ ದುರಾತ್ಮಕರ ಪದ ಕಂಡಿದಿ ಮನ ಕಂಡಿದಿ ಮನ ಮಂಡಿ ಮುರಿದು ತುಂಡಗಲ್ದು ಜಗದಿ ಮೆರವೆ ನೀಕ್ಷಣ ಜಗದಿ ಮೆರವೆ ನೀಕ್ಷಣ ಜಗದಿ ಮೆರವೆ ನೀಕ್ಷಣ
ದುರಾತ್ಮಕರ ಪದ ವೈರಿಸಿವೆ ಪದ ವೈರಿಸಿವೆ ಪದ ವೈರಿಸಿವೆ. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳೆ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ. ಅಗ್ರಜ, ಏನು ಕೃಷ್ಣನ ಹಸ್ತಿನಾವತಿಯಲ್ಲಿ ಹೋಗುತ್ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧರಾಗು. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಅಗ್ರಜ, ಯದು ನಂದನನು ಅಗ್ರಜ ಅಗ್ರಜ ಯದು ನಂದನನು ದರಿದ್ರಾನ್ವಿತ ಜಲವು ಇದರನ್ನು ಖಂಡಿಸಲ್ ತಲ ಕುಟೀರಕ್ಕೆ ಹೋಗಿರುವುದೈ ಸೈಕದ ಸರಳವು ಎನಗೆ ಅಗ್ರಜ. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳೆ ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದ್ರನ ಮುಡುಕು ಜೋಪಳಿಯನ್ನು ಆಚರಿಸಿರುವನು. ಎಷ್ಟೊಂದು ಅವ ಹೇಳನ್ನ ಅಗ್ರಜ. ಅವ ಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು. ವಿದುರಂತ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ಹೋಗುತ್ತಮ್ಮ. ಯಾರು ಯಾರು ರಾಯಭಾರಿಯಾಗಿ ಬಂದವನು ರಾಜ ಮರ್ಯಾದೆಯನ್ನು ತಿರಸ್ಕರಿಸುವುದು ಅಪಮಾನಕರ. ಕುಲಜಲವೆಂಬ ಗದೆ ಹಿಡಿದ ಪಂಥ ಆ ಬಂಡು ಭೀಮನ ಗುಂಡಿಗೆಯನ್ನು ಚೀಳಿ ಬಿಸಿ ರಕ್ತಪಾನವ ಮಾಡೋ ತನಕ ನನಗೆ ಶಾಂತಿ ಇಲ್ಲ. ಹೀಗಿರುವಾಗ ಸತ್ಕಾರವಂತೆ ಸತ್ಕಾರ ನನಗೊಪ್ಪದು ಒಪ್ಪದು ಒಪ್ಪದು. ಎಚ್ಚರಿಕೆ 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 ಎಚ್ಚರಿಕೆ. ನಲ್ಲನ ಮರ್ಮ ಹರಿಯದಲ್ಲಿ ಬರೆದಿರುವುದೇ ಬಲ್ಲನ ಮರ್ಮವ ಹರಿಯದಲ್ಲಿ ಬರೆದಿರುವುದೇ. ಎಚ್ಚರಿಕೆ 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 ಎಚ್ಚರಿಕೆ. ಬಲ್ಲನ ಮರ್ಮವ ಹರಿಯದಲ್ಲಿ ಬರೆದಿರುವುದೇ. ಗುರುಕುಲವೇ ನಾಶವಾಗುವ ಕಾಲವು ಬಂದಿರ ಈ ನಮಗೆ. ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ. ಮದಗಜಗಳೆಷ್ಟೇ ಇದ್ದರೂ ಈ ಸಿಂಹಕ್ಕೆ ಸರಿ ಸಾಟಿ ಆಗಬಲ್ಲವೇ? ಅಭಿಮಾನಶಾಲಿಯಾದ ನನ್ನ ತಮ್ಮನನ್ನು ಒಂದೆರಡು ಸಾರಿ ಸಮಾಧಾನ ಪಡಿಸಲು ನನ್ನಿಂದಲೂ ಅಸಾಧ್ಯವೆನಿಸಿದೆ. ಈಗ ಏನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ಯುದ್ಧಕ್ಕೆ ಸಿದ್ಧವೆಂದು ಪ್ರತಿಭಟಿಸುವುದೇ? ದುರ್ಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನೆಂದು ಭಾವಿಸಿದೆಯಾ? ಅಲ್ಲವೇ ಮಾವ? ಹಾಗಿದ್ದರೆ ನನ್ನ ಕೌರವೇಶ್ವರನ ನಾ ವೈಭವನು ತೃಣೀಕರಿಸಿ ಈ ದಾಸಿ ಪುತ್ರನ ಮುರುಕು ಜೋಪಳಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲೇ ಸಹಿಸಲಾಗದಂತಹ ಅಪಮಾನ. ಭಕ್ತಿ ವೈರಾಳ ನೆಪದಿಂದ ಈ ಅಪಮಾನವನ್ನು ನೀನು ಹೇಗೆ ಸಹಿಸಬೇಕು ಕೌರವೇಶ್ವರ? ಕೃಷ್ಣನ ಮೇಲೆ ನಿನಗಿಷ್ಟೊಂದು ದ್ವೇಷ ಬೇಕೆ? ಕೌರವೇಶ್ವರ, ಕೃಷ್ಣನಲ್ಲಿ ನನಗೆ ದ್ವೇಷವೇ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು ಇರಬಹುದು. ಯಾರು ಅವನನ್ನು ಭಗವಂತ ಎಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಏಕೆ? ಜರಾಸಂಧ ಶಿಶುಪಾಲಾದಿಗಳು ನಿನಗೆ ಎಂಥ ಮಿತ್ರರಾಗಿದ್ದರು? ಹೌದಲ್ಲವೇ ಮಾವ? ಅವರನ್ನು ಕಾರಣವನ್ನಿಲ್ಲದೆ ಸಂಹರಿಸಿ ಅರಳು ಮರಳು ಮುದುಕನಾಗಿದ್ದ ಉಗ್ರಸೇನನನ್ನು ಸಿಂಹಾಸನದಲ್ಲಿ ಕೂರಿಸಿ ಈ ಹೆಸರಿಗೆ ರಾಜಲಕ್ಷ್ಮಿಯನ್ನು ವಶಪಡಿಸಿಕೊಂಡನು.
ಅಂತವನಿಗೆ ಮನ್ನಣೆ ಕೌರವೇಶ್ವರ. ಮಾವ, ಹಾಗಾದರೆ ನನ್ನನ್ನೇಕೆ ಹಾದಿನ ದ್ವಾರಗೆ ಕಳಿಸಿದೆ? ಆ ನಂದ ಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯವನ್ನು ಬೇಡುವುದು ಇದು ಉಚಿತವಾದ ಕಾರ್ಯವಾಗಿತ್ತೆ ಮಾವ. ಅದಕ್ಕೊಂದು ಉದ್ದೇಶವಿತ್ತು. ಏನು ಮಾವ ನಿನ್ನ ಉದ್ದೇಶ? ಕೌರವೇಶ್ವರ, ಅವನ ನಿಜೋನ್ಮತವಾದ ಯಾದವ ಸೈನ್ಯ ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಅರ್ಜುನನು, ಕೃಷ್ಣ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಿರೋನು. ಆದ್ದರಿಂದ ನಿನಗೆ ಒಳ್ಳೆ ಇದಾಗಿರುವುದು. ಮಾವ, ಕೃಷ್ಣನು ನೀನು ಹೇಳುವಂತಹ ನಯವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಪಾಂಡವರು ಹಿಂಸಿಸಬೇಕಾಗುವುದಲ್ಲ ಮಾವ. ದುರ್ಯೋಧನ, ಮಾವ, ನಿನ್ನ ಬಾಯಿಂದ ಪಾಪ, ಪುಣ್ಯ, ಧರ್ಮ, ದಯದಾಕ್ಷಿಣ್ಯ ಇವುಗಳನ್ನು ಎಲ್ಲಿ ಕಲಿತೆ ಕೌರವೇಶ್ವರ? ಕೃಷ್ಣನು ಕ್ಷತ್ರಿಯ ಜಾತಿ ಪಾಂಡವರನ್ನು ಅವರಿಂದ ದೂರ ಮಾಡಲಾಗದಯ್ಯ. ಏಕೆ ಮಾವ? ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ಅವರೆಲ್ಲರೂ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯ ಕೊಟ್ಟೆ. ಆದರೆ ಈಗ ತಾನೇ ಹೇಳಿದನಲ್ಲ ನಿನ್ನ ತಮ್ಮ, ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗಲೇ. ಮತ್ತಿನೇನಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕು ನಾಶವಾಯಿತು. ಪುನಃ ಅದನ್ನು ಹೊಂದುವುದೆಂದರೇನು? ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಂಚನಾಂಜಲಿಯಲ್ಲಿ ಇಡುವುದು ಉಚಿತವಲ್ಲ. ಪಾಂಡವರು ರಣಕ್ಷೇತ್ರದಲ್ಲಿ ಜಯಿಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿನ ಮೇಲೆ ದೈನ್ಯ ವೃತ್ತಿ ಏಕೆ ಕೌರವೇಶ್ವರ? ನಾವ ಆ ಪಾಂಡವರಿಗೆ ಯುದ್ಧದ ಹೊರತಾಗಿ ಒಂದು ಸೂಜಿ ಮನೆಯಷ್ಟು ನಾಮನ್ನು ಕೊಡಲಾರದು. ಅಷ್ಟು ಮಾತ್ರವಲ್ಲ, ಬಾರಿಗೂ ಪ್ರತಿಷ್ಠೆ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಶ್ಚಿತವಾಗಲೇಬೇಕು. ಆಗಲೇಬೇಕು. ದುರ್ಯೋಧನ, ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೇನು. ಸಭೆಗೆ ವೇಳೆ ಆಯಿತು, ನೀನಿನ್ನು ನಡೆ ದುರ್ಯೋಧನ, ನಡೆ. ಮಾವ, ಈ ನಿನ್ನ ಕೃತ್ರಿಮ ಮಳೆಗೆ ಸಿಲುಕಿ ಈ ಕುರು ಸಾಮ್ರಾಜ್ಯವ ರಕ್ತದ ಮನೆಯಲ್ಲಿ ಕೊಚ್ಚಿ ಹೋದರು. ಈ ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನ ಯಾವ ಕಾರ್ಯವನ್ನು ಮಾಡಲಾರ. ನಡೆ ಮಾವ, ಹೋಗೋಣ. ನಡೆ ಕೌರವೇಶ್ವರ. ಕೌರವೇಶ್ವರ, ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದು ಬಂದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಪಾಂಡವ ಸೈನ್ಯ. ಕೌರವೇಶ್ವರ, ಕೃಷ್ಣನಿಂದ ಪಡೆದು ಬಂದ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ನಾನು ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ಎನ್ನ ಅಣಿಗನು, ಪಾರ್ಥನ ಶಿರ ಕೈಯಲೆಂದು ಶ್ರೀರಕರ್ಣ. ಭೀಮನನ್ನು ಸೀಳಿ ಬಿಡುವ ಎನ್ನ ಅಣಿಗನು, ಪಾರ್ಥನ ಶಿರ ಕೈಯಲೆಂದು ಶ್ರೀರಕರ್ಣ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ. ಇದು ಧರ್ಮಕ್ಷೇತ್ರ, ಇದು ಕುರುಕ್ಷೇತ್ರ. ನಡೆ ನಡೆ. ಏ ಕುರುಕುಲದ ರಣಕಲಿ, ನೀನಾಗುವೆ ರಣರಂಗದಲ್ಲಿ ನರಬಲಿ. ದುರ್ಯೋಧನ, ಬೋರ್ಗರಿಯ ಬಿರುಗಾಳಿಗೆ ಸೇರಿನ ಕಾರ್ಮೋಡಗಳು ಇರಿಸಿ ದ್ವೇಷಾಗ್ನಿ ಜ್ವಾಲಿಯನ್ನೇ ಮಿಂಚಿನಂತೆ ಪ್ರಜ್ವಲಿಸಿ ಗುಡುಗು ಸಿಡಿಲುಗಳೇ ದರೆಯಂತೆ ಬಿಡುವಂತೆ ಮಾಡಿ ಈ ಶಕುವಿನ ಕೃತ್ಯುವಿನ ಮಳೆಗೆ ಕೊಚ್ಚಿ ಹೋಗಿ ಆಗಲೇ ಈ ಶಕುನಿಗೆ ಆನಂದ, ಮಹದಾನಂದ.
ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಸರ್ಪವಯ ಎತ್ತಿ ಕರಕವನಾಡಲು ಜಯ. ಸೇಡಿನ ಸರ್ಪವ ಎಡೆಬೆತ್ತಿ ಕರಕವನಾಡಲು ಬಯಸಿದೆಯ. ನಿನ್ನ ವಿನಾಶಕ್ಕೆ ನಾಲಿಯನಾಗಿ ಆನಂದವನ ಹೊಂದುವೆ. ಆನಂದ ಆನಂದ ಈ ಶಕುನಿಗ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಪಾಂಡವರಿಗ ಜಯವೋ ಕೌರವರಿಗ ಪಜಯವೋ. ಕುರು ಪಾಂಡವನು ಬರಿಸಿ ಕುರುಕುಲ ವಂಶವನ್ನು ಬರಿಸಿ ಕುರು ಪಾಂಡವರನ್ನು ಮರಿಸಿ ಕುರುವಂಶವನ್ನು ನಿರ್ಣಯಿಸಿ. ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ. ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ. ಆನಂದ ಆನಂದ ಈ ಶಕುನಿಗ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ಬಹಳ ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ನನ್ನ ತಲೆಯ ಮೇಲೆ ಅಭಯ ಹಸ್ತವನ್ನಿಡುವನು? ಯಾವ ದಾತನು ಈ ಸಕಲ ಜೀವಿಗಳಿಗೂ ಆಧಾರನೋ ಸಮಸ್ತಕ್ಕೂ ಕರ್ತನೋ? ಯಾವ ಮಹಿಮಾ ಮೂರ್ತಿಯನ್ನು ನೋಡಲು ಹಗಲಿರುಳು ಯೋಗಿಗಳು ತಪಸ್ಸನ್ನು ಆಚರಿಸುತ್ತಿರುವರು? ಅದಲ್ಲದೆ ಸಹಸ್ರಾರು ವರ್ಷಗಳ ಕಾಲ ಜಡಶಿಲೆಯಾಗಿ ಬಿದ್ದಿದ್ದ ಹಲ್ಲೆಯ ಶಾಪವು ಯಾವ ಪಾದ ಸ್ಪರ್ಶದಿಂದ ವಿಮೋಚನೆಯಾಯಿತು? ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ದೀನನಾದ ನನ್ನನ್ನು ಸ್ಮರಿಸುವುದೇ? ಆಹಾ ಪರಮಾತ್ಮ, ನಿನ್ನ ಮಂಗಳ ಸ್ವರೂಪವನ್ನು ಅರಿತು ಸಿದ್ಧಿಯನ್ನು ಪಡೆಯುವ ತನಕ
ಈ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಧರಿಸುವೆನು ಪರಮಾತ್ಮ. ಪರಮಾತ್ಮ ನಿನಗರ್ಪಿತವಾಗಲಪ್ಪ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಮೊರೆ ಕೇಳಿ ನೀ ಬಾರೆಯ ಮುರಾಹರಿ, ಭಕ್ತರ ಮೊರೆಯಾಡಿಸಿ. ಮೊರೆ ಕೇಳಿ ನೀ ಬಾರೆಯ ಮುರಾಹರಿ, ಭಕ್ತರ ಮೊರೆಯಾರಿಸಿ. ಸೌರಿ ಮೊರೆ ಕೇಳಿ ನೀ ಬಾರೆಯ ಮುರಾಹರಿ, ಭಕ್ತರ ಮೊರೆಯಾರಿಸಿ. ಸೌರಿ ಮೊರೆ ಕೇಳಿ ನೀ ಬಾರೆಯ. ಜಮಾಲ ರುಕ್ಮಿಣಿ ಲೋಲ ವಾರಿ ಜಮಾಲ, ವರಗುಣಶೀಲ ವಸುದೇವ ಪಾಲ. ವರಗುಣಶೀಲ ವಸುದೇವ ಪಾಲ, ವಂದಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಮಾಧವ ವಂದಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ದರ್ಶನ ತಾರ, ನೀರಜಲೋಚನ ದರ್ಶನ ತಾರ. ಮೊರೆ ಕೇಳಿ ನೀ ಬಾರೆಯ ಮುರಾಹರಿ, ಭಕ್ತರ ಮೊರೆಯಾರಿಸಿ. ಸೌರಿ ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ. ಎನ್ನ ಮೊರೆ ಕೇಳಿ ನೀ ಬಾರೆಯ. ಭಕ್ತ ಶಿರೋಮಣಿ ವಿದುರ. ಮುಕುಂದ ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಪರಮಾತ್ಮ ಮಾಧವ, ವಿದುರ, ಗೋವಿಂದ, ಮುಕುಂದ, ಭಕ್ತವತ್ಸಲ, ಭಗವಂತ, ಅನಾಥ ರಕ್ಷಕ, ಆಪದ್ ಬಾಂಧವ, ಗೋವಿಂದ. ವಿದುರ, ಗೋವಿಂದ, ಶ್ರೀಹರಿ ಶ್ರೀನಿವಾಸ, ಮಾಧವ, ಮುರಳಿ ಲೋಲ, ಗೋವಿಂದ, ಗೋಪಾಲ, ಗೋಪಾಲ.
ಶಿಶುಪಾಲ. ನಾನಾದೆ ನಿಂದಿಗೆ ಮಹಾಧನ್ಯ, ನಾನಾದೆ ಇಂದಿಗೆ ಮಹಾಧನ್ಯ, ದೇವಾದಿ ದೇವನ ದರ್ಶನದಿಂದ. ಪರಮಾತ್ಮ, ದೇವಾದಿ ದೇವನ ದರ್ಶನದಿಂದ ನಾನಾದೆ ನಿಂದಿಗೆ ಮಹಾಧನ್ಯ, ನಾನಾದೆ ನಿಂದಿಗೆ ಮಹಾಧನ್ಯ. ಭೋಗ ಭಾಗ್ಯಗಳು ಎಲ್ಲವೂ ಶೂನ್ಯ, ಹರಿಯನ್ನು ನೋಡಿದ ನಾನೇ ಧನ್ಯ. ಭೋಗ ಭಾಗ್ಯಗಳು ಎಲ್ಲವೂ ಶೂನ್ಯ, ಹರಿಯನ್ನು ನೋಡಿದ ನಾನೇ ಧನ್ಯ. ಮಾಧವನ ಪಾದಗಳ ಪೂಜಿಸುವ ಸುಯೋಗವ ನೋಡಿ, ಮಾಧವನ ಪಾದಗಳ ಪೂಜಿಸುವ ಸುಯೋಗವ ನೋಡಿ, ಕಣ್ಗಳ ಬೆಳಗಿಸ ಮಂಗಳ ಮೂರ್ತಿ, ಕಂಗಳ ಬೆಳಗಿದ ಮಂಗಳ ಮೂರ್ತಿ. ನಾಗಾಶಯನನ ಆಗಮನದಿಂದ, ನಾಗಾಶಯನನ ಆಗಮನದಿಂದ ನಾನಾದೆ ನಿಂದಿಗೆ ಮಹಾಧನ್ಯ, ನಾನಾದೆ ನಿಂದಿಗೆ ಮಹಾಧನ್ಯ. ಪರಮಾತ್ಮ, ವಿದುರ, ಮುಕುಂದ, ಈ ದೀನನ ಮರೆ ಕೇಳಿ ಇಂದಿಗೆ ದರ್ಶನವಿಟ್ಟಯ ತಂದೆ. ಈ ನಿನ್ನ ಪಾದದ ಧೂಳಿನಿಂದ ಈ ನನ್ನ ಕುಟಿರವು ಪವಿತ್ರವಾಯಿತು, ಈ ನನ್ನ ಜನ್ಮವು ದೇವ. ವಿದುರ, ಪರಮಾತ್ಮ, ನಿನ್ನ ಕೊಂಡಾಟವು ಹಾಗಿರಲಿ. ಮಾರ್ಗಾಯಾಸದಿಂದ ನಾನು ಬಹಳ ದಣಿದು ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡುವಿದುರ. ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪಾಲಿಸುತ್ತಿರುವ ತಮಗೆ ಅನುಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲೆನು ಪರಮಾತ್ಮ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದು ತಂದಿರುವುದು. ನೀನೇನು ಸಾಮಾನ್ಯನೇ ವಿದುರ? ವಿದುರ, ಪರಮಾತ್ಮ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ಪರಮಾತ್ಮ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ನಿನ್ನೆ ಗುಣಸಾಗರ. ವಿದುರ,
ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿ ಇದುವೆ ಆಧಾರ ವಿದುರ ಧನ್ಯರು ಬಲ್ಲರೆ ಮಾನವ ಗುಣ ಗಂಭೀರ ಪರಮಾತ್ಮ ಧನ್ಯರು ಬಲ್ಲರೆ ಮಾನವ ಗುಣ ಗಂಭೀರ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಪರಮಾತ್ಮ ಮೋಹವ ತ್ಯಜಿಸಿ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಶಿರದಿಂದಲೇ ನೀ ಜೀವಿಸುತ್ತಿರುವೆ ಶಿರದಿಂದಲೇ ನೀ ಜೀವಿಸುತ್ತಿರುವೆ ಕರೆಗಳು ನಿನಗೆನೆ ಇರುವರೆ ವಿದುರ ನಿನ್ನಯ ಗುಣಕ್ಕೆ ಸಮರಿಹರೆ ದರೆಯಳು ನಿನಗೆನೆ ಇರುವರೆ ವಿದುರ ನಿನ್ನಯ ಗುಣಕ್ಕೆ ಸಮರಿಹರೆ ಇದನರಿಯದೆ ನೀ ಪಾಮರನಂತೆ ಇದನರಿಯದೆ ನೀ ಪಾಮರನಂತೆ ವಿದುರ ನಿನ್ನೀ ಗುಣಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿ ಇದುವೆ ಆಧಾರ ವಿದುರ ವಿದುರ ಸತತವೂ ನನ್ನನ್ನೇ ಧ್ಯಾನಿಸುತ್ತಾ 40 ವರ್ಷಗಳಿಂದ ಕಾಮ ಕ್ರೋಧಾದಿಗಳಿಗೆ ಎದೆಗೊಡದೆ ಆಹಾರಗಳನ್ನು ತ್ಯಜಿಸಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನ ನಾನೇನು ಹರಿಯನೇ ಅದಿರಲಿ ವಿದುರ ನನಗೆ ಬಹಳ ದಣಿವಾಗುತ್ತಿರುವುದು ಏನಾದರೂ ಆಹಾರವಿದ್ದರೆ ಕೊಡು ವಿದುರ ಪರಮಾತ್ಮ ಈ ದೇಹವೇ ತಮ್ಮದಾಗಿರುವಾಗ ನನ್ನಲ್ಲಿ ಗೋಕ್ಷೀರವಲ್ಲದೆ ಮತ್ತೇನಿರುವುದು ಪರಮಾತ್ಮ ಏನು ವಿದುರ ಗೋಮಾತೆಯ ಕ್ಷೀರವೇ ನನಗೆ ಅತ್ಯಂತ ಪ್ರಿಯವಾದ ಆಹಾರವೇ ಅದು ಹಿಂದೆ ಕುಚೇಲನು ಬಹು ಪ್ರೀತಿಯಿಂದ ತಂದುಕೊಟ್ಟ ಒಂದು ಇಡೀ ಅಮೃತಕ್ಕೆ ಸಮನಾದ ಅವಲಕ್ಕಿ ಸಾರವು ಈಗಲೂ ಸವಿದಂತಿದೆ ಹಿಂದೆ ರಾಮಾವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟ ಹಣ್ಣುಗಳ ರುಚಿಯಂತೂ ಅಬ್ಬಾ ಈಗಲೂ ಮರೆಯುವಂತೆಯೇ ಇಲ್ಲ. ಈಗ ನಿನ್ನ ಬಳಿ ಇರುವ ಕ್ಷೀರವು ಅವೆಲ್ಲದಕ್ಕಿಂತಲೂ ಮಿಗಿಲಾದದ್ದೆಂದು ಭಾವಿಸಿರುವನು. ಎಲ್ಲಿ ಆ ಕ್ಷೀರವನ್ನೇ ತೆಗೆದುಕೊಂಡು ಭಾವಿದುರ. ಹಾಗಲಿ ಪರಮಾತ್ಮ. ಏಕೆ ವಿದುರ, ಏಕೆ ತವಕ ಪಡುತ್ತಿರುವೆ? ಪರಮಾತ್ಮ ಏನೆಂದು ಹೇಳಲಿ ಪರಮಾತ್ಮ, ಇದ್ದ ಕ್ಷೀರವನ್ನು ನಿಮಗರ್ಪಿಸಿ ಈಗ ತಾನೇ ನಾನು ಪಾನ ಮಾಡಿದೆನು ಪರಮಾತ್ಮ. ಏನು ವಿದುರ, ನನಗರ್ಪಿಸಿದೆಯಾ? ನನಗರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಉಳಿದಿರಲೇಬೇಕು. ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಭಾವಿದುರ. ಆಗಲಿ ಪರಮಾತ್ಮ. ನೋಡಿದೆಯಾ ವಿದುರ, ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನೆಂತಹ ಸುಳ್ಳುಗಾರನಯ್ಯ. ಪರಮಾತ್ಮ ವಿದುರ, ಈ ಕ್ಷೀರದಿಂದ ನಿಮ್ಮ ತುದಿನಾಲಿಗೆಯೂ ನೆನೆಯುವುದಿಲ್ಲ ಪರಮಾತ್ಮ. ಏಕೆ ನೆನೆಯುತ್ತಿಲ್ಲ? ನೋಡುತ್ತಿಲ್ಲ.
ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು ಕುಟೀರದಲ್ಲಿ ಕ್ಷೀರವಿಲ್ಲವೆಂದು ಹೇಳಿದೆಯಾ? ಅದು ಅಲ್ಲಿ ನೋಡು. ಗೋವಿಂದ, ಮುಕುಂದ, ಮಾಧವ, ತಂದೆ ನಿನ್ನ ಪಾದಾರು. ಸಾಗರಾಶಯನ ಶಿರಸಾಗರಾಶಯನ ಸಾಗರಾಶಯನ ಶಿರಸಾಗರಾಶಯನ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರಾಶಯನ ಶಿರಸಾಗರಾಶಯನ. ವಾಮನ ರೂಪದ ಬಲಿಹರ ತಮ್ಮ ನಾಮಾಭಿದೇಶವೇ ಬಲು ಅಮರ. ವಾಮನ ರೂಪದ ಬಲಿಹರ ತಮ್ಮ ನಾಮಾಭಿದೇಶವೇ ಬಲು ಅಮರ. ಪಾಮರರೊಳು ನೀ ಕರುಣೆಯ ತೋರಿ ಪಾಮರರೊಳು ನೀ ಕರುಣೆಯ ತೋರಿ ತಮಸ ಮೀರಿದ ದಾಮೋದರ. ತಮಸ ನೀಡಿದ ದಾಮೋದರ. ಸಾಗರಾಶಯನ ಶಿರಸಾಗರಾಶಯನ ಸಾಗರಾಶಯನ ಶಿರಸಾಗರಾಶಯನ. ಪರಮಾತ್ಮ, ವಿದುರ, ಕ್ಷೀರಸಾಗರ ಸೇನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ ಪರಮಾತ್ಮ. ಪರಮಾತ್ಮ, ವಿದುರ, ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ಪರಮಾತ್ಮ, ವಿದುರ, ನೀವು ಬಂದ ಕಾರ್ಯವನ್ನು ತಿಳಿಯಬಹುದೇ? ವಿದುರ, ನಾನು ಆ ಪಾಂಡವರಿಗೋಸ್ಕರ ರಾಯಭಾರಿಯಾಗಿ ಆ ದುರ್ಯೋಧನ ಬಳಿಗೆ ತೆರಳುತ್ತಿರುವೆನು ವಿದುರ. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪರಿಪಾಲಿಸಿದರು. ನಿಮ್ಮ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ಪರಮಾತ್ಮ. ವಿದುರ, ಪರಮಾತ್ಮ, ನಾನು ನನ್ನ ಸೋದರತೆಯಾದ ಕುಂತಿದೇವಿಯೊಡನೆ ಕೆಲವೊಂದು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಬಳಿಗೆ ಬರುವೆನು. ನೀನು ಅಲ್ಲಿಗೆ ಬಾ. ಆಗಲಿ. ಹಿಂದೆಂದೂ ನಡೆಯದ ವಿಚಿತ್ರವಾದ ಪ್ರಸಂಗವೊಂದು ನಡೆಯುವುದು ನೀನು ನೋಡುವೆಯಂತೆ. ಪರಮಾತ್ಮ, ನೀವಿರುವ ಜಾಗದಲ್ಲಿ ವಿಚಿತ್ರವಲ್ಲದೆ ಮತ್ತೇನು ನಡೆಯುವುದು ಪರಮಾತ್ಮ? ಹಾ ವಿದುರ, ಪರಮಾತ್ಮ, ಹಾಗೆ ನೀನು ಬರುವಾಗ ನಿನ್ನ ಬಳಿರುವ ಶಿವಧನಸ್ಸನ್ನು ಮರ್ಯಾದೆ ತೆಗೆದುಕೊಂಡು ಬಾ. ಆಗಲಿ ಪರಮಾತ್ಮ. ವಿದುರ, ಜಗದ ಜೀವನದಾತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಹಿಡಿಯುವ ಮೋಹನ ರೂಪ ದೇವ ಜಗದ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ಬಲ್ಲವರಿಲ್ಲ ಜಗದ ಜೀವದೊಳು, ಬಲ್ಲವರಿಲ್ಲ ಜಗದ ಜೀವದೊಳು, ಪವನಗೆ ಸಿಲುಕಿದ ಶಾಂತಿಯ ಮನುಜರ, ಪವನಗೆ ಸಿಲುಕಿದ ಶಾಂತಿಯ ಮನುಜರ, ಪವರೋಗವಲ್ಲ ಈ ಪರಿಪಾಲಿಪ
ಭವರೋಗ ವೈದ್ಯ ಈ ಪರಿಪಾಲಿಪ ಜಗದ ಜೀವನದಾತನು ನೀನೇ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದಾತನು ನೀನೇ ಜಗದ ಜೀವನದಾತನು ನೀನೇ